ವೆಲ್ಕಮ್ ಟು ಸಿಬಿಬಿ ಟ್ಯುಟೋರಿಯಲ್. ಪ್ರಿಯ ವಿದ್ಯಾರ್ಥಿಗಳೇ, ನಾವು 9ನೇ ವರ್ಗದ ಮ್ಯಾಥಮೆಟಿಕ್ಸ್ ಪಾರ್ಟ್ ಸೆಕೆಂಡ್ರಲ್ಲಿಯ ಸಮಾಂತರ ರೇಖೆಗಳು ಅಂದ್ರೆ ಪ್ಯಾರಲಲ್ ಲೈನ್ಸ್ ಈ ಪಾಠದ ಕೆಲವು ಪ್ರಮೇಯಗಳನ್ನ ಈಗಾಗಲೇ ನಾವು ನೋಡಿರುವೆವು. ಅಂದ್ರೆ ಅಂತರ್ಕೋನಗಳ ಪರೀಕ್ಷೆ, ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಿಕೆಯು ಛೇದಿಸಿದಾಗ ಆ ಛೇದಿಕೆಯ ಒಂದೇ ಬದಿಗೆ ಉಂಟಾಗುವ ಅಂತರ್ಕೋನಗಳು ಪೂರಕವಿರುತ್ತವೆ. ಅದೇ ರೀತಿಯಾಗಿ ಸಂಗತ ಕೋನ ಮತ್ತು ವ್ಯುತ್ಕ್ರಮ ಕೋನಗಳ ಪರೀಕ್ಷೆಯು ಕೂಡ ನಾವು ಈಗಾಗಲೇ ನೋಡಿರುವೆವು. ಅಂದ್ರೆ ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಿಕೆಯು ಛೇದಿಸಿದಾಗ ಉಂಟಾಗುವ ಸಂಗತ ಕೋನಗಳು ಏಕರೂಪ ಇರುತ್ತವೆ. ಅದೇ ರೀತಿಯಾಗಿ ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಿಕೆಯು ಛೇದಿಸಿದಾಗ ಉಂಟಾಗುವ ವ್ಯುತ್ಕ್ರಮ ಕೋನಗಳ ಜೋಡಿಗಳು ಕೂಡ ಏಕರೂಪ ಇರುತ್ತವೆ ಎಂಬುದನ್ನು ನಾವೀಗ ನೋಡಿರುವೆವು ಮಕ್ಕಳೇ. ಆ ಪ್ರಮೇಯಗಳ ಆಧಾರದ ಮೇಲಿಂದ ಕೆಲವು ಉದಾಹರಣೆಗಳನ್ನ ನೋಡೋಣ. ಇಲ್ಲಿ ನೋಡಿ ಉದಾಹರಣೆ, ಇಲ್ಲಿ ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಿಕೆಯು ಛೇದಿಸಿದೆ. ಆಕೃತಿಯಲ್ಲಿ ರೇಖೆ ಆರ್ ಪಿ ಸಮಾಂತರ ರೇಖೆ ಎಂ ಎಸ್ ಹಾಗೂ ಡಿ ಕೆ ಇದು ಛೇದಿಕೆ ಇರುತ್ತದೆ. ಇಲ್ಲಿ ಎಚ್ ಹಾಗೂ ಜಿ ಬಿಂದುವಿನಲ್ಲಿ ಛೇದಿಸುವಂತಹ ಈ ಡಿ ಕೆ ರೇಖೆಯು ಇಲ್ಲಿ ಡಿ ಎಚ್ ಪಿ ಕೋನ್ ಡಿ ಎಚ್ ಪಿ ಈಕ್ವಲ್ ಟು 85 ಇದೆ. ಇದರಲ್ಲಿ ಕೋನ್ ಆರ್ ಎಚ್ ಡಿ ಮತ್ತು ಕೋನ್ ಪಿ ಎಚ್ ಜಿ ಹಾಗೂ ಕೋನ್ ಎಚ್ ಜಿ ಎಸ್ ಮತ್ತು ಕೋನ್ ಎಂ ಜಿ ಕೆ ಗಳ ಅಳತೆಗಳನ್ನ ತೆಗೆಯಿರಿ ಎಂದು ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ಡಿ ಎಚ್ ಪಿ ಮತ್ತು ಡಿ ಎಚ್ ಆರ್ ಒನ್ ಆರ್ ಅನ್ನುವಂತಹ ಕೋನಗಳು ಒಂದೇ ರೇಖೆಯಲ್ಲಿ ತಯಾರಾಗುವಂತಹ ಎರಡು ಕೋನಗಳಿವೆ. ಆದ್ದರಿಂದ ಇವುಗಳಿಗೆ ರೇಖೆಯ ಜೋಡಿಯಲ್ಲಿಯ ಕೋನಗಳು ಎಂದು ಕರೆಯಬೇಕು. ಆದ್ದರಿಂದ ನೋಡಿ ಕೋನ ಡಿ ಎಚ್ ಪಿ ಪ್ಲಸ್ ಕೋನ್ ಡಿ ಎಚ್ ಆರ್ ಇಜಿಕ್ವಲ್ ಟು 180. ಕಾರಣ ಇದಕ್ಕೆ ನಾವು ರೇಖೀಯ ಜೋಡಿಯಲ್ಲಿಯ ಕೋನಗಳು ಅಂತ ಇಲ್ಲಿ ನಮಗೆ ಇಲ್ಲಿ ಗೊತ್ತಿರುವಂತದ್ದು ಯಾವಾಗಿದೆ ನೋಡಿ ಡಿ ಎಚ್ ಪಿ ಅದರ ಬೆಲೆ ಗೊತ್ತಿದೆ. ದೇರ್ ಫೋರ್ ಕೋನ್ ಡಿ ಎಚ್ ಪಿ ಈಕ್ವಲ್ ಟು 85 ಪ್ಲಸ್ ಕೋನ್ ಡಿ ಎಚ್ ಆರ್ ಇಜಿಕ್ವಲ್ ಟು 180. ಹಾಗಾದ್ರೆ ಈ 180 ಅನ್ನ ಈ ಬದಿಗೆ ಕಳೆಯುವ ಕೋನ್ ಡಿ ಎಚ್ ಆರ್ ಇಜಿಕ್ವಲ್ ಟು 180 ಮೈನಸ್ 85 ಎಷ್ಟು ಉಳಿತೆ ನೋಡಿ. ದೇರ್ಫೋರ್ ಕೋನ್ ಡಿ ಎಚ್ ಆರ್ ಇಜಿಕ್ವಲ್ ಟು 95. ಈ ರೀತಿಯಾಗಿ ಮೊದಲನೇ ಕೋನ ನಮಗೆ ದೊರೆಯುತ್ತೆ. ಹಾಗಾದ್ರೆ ಡಿ ಎಚ್ ಆರ್ ಅಥವಾ ಇದಕ್ಕೆ ನಾವು ಇಲ್ಲಿ ಏನ್ ಕರೆದಿದ್ದೇವೆ ಆರ್ ಎಚ್ ಡಿ ಕೋನ್ ಆರ್ ಎಚ್ ಡಿ ಇಜಿಕ್ವಲ್ ಟು 95 ಎಂದು ಕರೆಯಬೇಕು ಮಕ್ಕಳೇ. ನಾವಿಲ್ಲಿ ಆರ್ ಎಚ್ ಡಿ ಅಂದ್ರೆ ಒಂದೇ, ಡಿ ಎಚ್ ಆರ್ ಅಂದ್ರೆ ಒಂದೇ. ಹಾಗಾದ್ರೆ ಇಲ್ಲಿ ಈ ಡಿ ಎಚ್ ಆರ್ ಅಥವಾ ಆರ್ ಎಚ್ ಡಿ ಈಕ್ವಲ್ ಟು ಇಲ್ಲಿ 85 ಆಗಿದ್ರೆ ಇದರ ವಿರುದ್ಧ ಕೋನ ಇದೆ. ಇಲ್ಲಿ ಪಿ ಎಚ್ ಎಸ್ ನಾವು ಪಿ ಎಚ್ ಎಸ್ ತೆಗೆಯಬೇಕಾಗಿದ್ರೆ ಅದರಂತೆ ಕೋನ ಆರ್ ಎಚ್ ಡಿ ಇಜಿಕ್ವಲ್ ಟು ಕೋನ್ ಪಿ ಎಚ್ ಜಿ ಏಕೆಂದ್ರೆ ಇಲ್ಲಿ ವಿರುದ್ಧ ಕೋನಗಳು. ಹಾಗಾದ್ರೆ ಆರ್ ಎಚ್ ಡಿ ಈಕ್ವಲ್ ಟು ನಮಗೆ ಗೊತ್ತಿದೆ ಎಷ್ಟು, ದೇರ್ ಫೋರ್ ಆರ್ ಎಚ್ ಡಿ 95 ಇಜಿಕ್ವಲ್ ಟು ಕೋನ್ ಪಿ ಎಚ್ ಜಿ. ದೇರ್ ಫೋರ್ ಕೋನ್ ಪಿ ಎಚ್ ಜಿ ಇಜಿಕ್ವಲ್ ಟು 95. ಇಲ್ಲಿ ಎರಡನೇ ಕೋನದ ಅಳತೆ ಆಯ್ತು. ಹಾಗಾದ್ರೆ ಎಚ್ ಜಿ ಎಸ್ ಇದು 85 ಆಗಿದ್ರೆ ಈ ಕೋನ ಕೂಡ 85 ಯಾಕಂದ್ರೆ ಸಂಗತ ಕೋನಗಳು ಕೋನ ಡಿ ಎಚ್ ಪಿ ಹಾಗೂ ಕೋನ ಡಿ ಎಚ್ ಪಿ ಇಜಿಕ್ವಲ್ ಟು ಕೋನ್ ಎಚ್ ಜಿ ಎಸ್ ಇದಕ್ಕೆ ಇಲ್ಲಿ ಸಂಗತ ಕೋನಗಳು.
ಆದ್ರೆ ನಮಗೆ ಗೊತ್ತಿರುವಂತದ್ದು ಕೋನ ಡಿ ಎಚ್ ಪಿ ಈಕ್ವಲ್ ಟು 85 ಇದೆ. ದೇರ್ಫೋರ್ 85 ಈಸ್ ಈಕ್ವಲ್ ಟು ಕೋನ್ ಎಚ್ ಜಿ ಎಸ್. ದೇರ್ಫೋರ್ ಕೋನ್ ಎಚ್ ಜಿ ಎಸ್ ಈಸ್ ಈಕ್ವಲ್ ಟು 85. ಈಗ ಅದೇ ರೀತಿಯಾಗಿ ಇನ್ನೂ ಒಂದು ಕೋನವನ್ನು ನಮಗೆ ತೆಗೆದಿದೆ ಎಂ ಜಿ ಕೆ. ಎಂ ಜಿ ಕೆ ಈ ಕೋನದ ಅಳತೆಯು ಕೂಡ ಇದರ ವಿರುದ್ಧ ಕೋನ ಇದೆ. ದೇರ್ಫೋರ್ ಕೋನ್ ಎಚ್ ಜಿ ಎಸ್ ಈಸ್ ಈಕ್ವಲ್ ಟು ಕೋನ್ ಎಂ ಜಿ ಕೆ. ಇಲ್ಲಿ ವಿರುದ್ಧ ಕೋನಗಳು. ದೇರ್ಫೋರ್ ಆದ್ರೆ ಇಲ್ಲಿ ಎಚ್ ಜಿ ಎಸ್ ಈಕ್ವಲ್ ಟು ಗೊತ್ತಿದೆ 85 ಈಸ್ ಈಕ್ವಲ್ ಟು ಕೋನ್ ಎಂ ಜಿ ಕೆ. ದೇರ್ಫೋರ್ ಕೋನ ಎಂ ಜಿ ಕೆ ಈಸ್ ಈಕ್ವಲ್ ಟು 85. ಈ ರೀತಿ ಮಕ್ಕಳೇ ಇವುಗಳನ್ನ ಈ ಉದಾಹರಣೆಗಳನ್ನ ನಮಗೆ ಬಿಡಿಸಲಿಕ್ಕೆ ಬರಬೇಕು. ಇಂತಹ ಉದಾಹರಣೆಗಳನ್ನ ತಾವು ಕೂಡ ಪ್ರಾಕ್ಟೀಸ್ ಮಾಡಿ